ಹಾಯ್ ಗಾಯ್ಸ್, ಇವತ್ತೇನಪ್ಪ ಅಂದರೆ ಶಿವಮೊಗ್ಗ ಟು ಯಶವಂತಪುರ ಇಂಟರ್ಸಿಟಿ ಎಕ್ಸ್ಪ್ರೆಸ್ ಟ್ರೈನಲ್ಲಿ ಜರ್ನಿ ಮಾಡ್ತಾಯಿದ್ದೆ. ಅದು ಎಕ್ಸ್ಪೀರಿಯೆನ್ಸ್ ಹೇಗಿದೆ ಅಂತ ನಿಮಗೆ ಕೂಡ ಹೇಳ್ಬೇಕು ಅನ್ನಿಸ್ತು. ಸೊ ಅದಕ್ಕೆ ಒಂದು ಸಣ್ಣ ಲಾಗ್ ಥರ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋದೊಳಗೆ ಹೋಗೋಣ. ಟ್ರೈನ್ ಕರೆಕ್ಟಾಗಿ 3:30ಕ್ಕೆ ಶಿವಮೊಗ್ಗನ ಡಿಪಾರ್ಟ್ ಆಯಿತು. ಅಲ್ಲದೆ 8:15ಗೆಲ್ಲ ಯಶವಂತಪುರನ ರೀಚ್ ಆಗುತ್ತೆ ಅಂತ ವೇರಿಯಸ್ ಮೈ ಟ್ರೈನ್ ಆ್ಯಪಲ್ಲಿ ತೋರಿಸ್ತಾ ಇದೆ. ಶಿವಮೊಗ್ಗ ಟು ಯಶವಂತಪುರ ಜನರಲ್ ಟಿಕೆಟ್ ನೋಡೋಕ್ಕಾದರೆ 100 ರೂಪಾಯಿಗಳು. ಆರಾಮಾಗಿ ನೀವು ಒಂದಿನ ಅಂದರೆ ಸಂಜೆ 3:30ಗೆ ಹತ್ತಿದ್ರೆ 8:30ಗೆಲ್ಲ ನೀವು ಆಲ್ಮೋಸ್ಟ್ ಬೆಂಗಳೂರನ್ನ ರೀಚ್ ಆಗ್ಬೋದು. ರೈಲ್ವೆ ಸ್ಟೇಷನಿಂದ ಸ್ವಲ್ಪ ದೂರದಲ್ಲಿ ಟ್ರೈನ್ ಒಂದು ಬ್ರಿಡ್ಜ್ ಮೇಲೆ ಕ್ರಾಸ್ ಆಗುತ್ತೆ. ಆ ಕ್ರಾಸ್ ಆಗಬೇಕಾದ್ರೆ ಆ ವ್ಯೂ ಪಾಯಿಂಟನ್ನು ನಾವು ನೋಡೋಕ್ಕೆ ನಮ್ಗೆ 2 ಕಣ್ಣುಗಳು ಕೂಡ ಸಾಲಲ್ಲ. ಆಮೇಲೆ ಆ ಬ್ರಿಡ್ಜ್ ಮೇಲೆ ವೆಹಿಕಲ್ಗಳು ಓಡಾಡೋದು ನೋಡೋಕ್ಕೆ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನೀವು ನೋಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಹೇಗಿದೆ ಅಂತ ಕಮೆಂಟ್ ಕೂಡ ಮಾಡಿ. ಗೈಸ್, ಅದು ಬಂದ್ಬಿಟ್ಟು ಶಿವಮೊಗ್ಗದ ರೇಡಿಯೋ ಸ್ಟೇಷನ್ ಟವರು. ಅದು ನೋಡೋಕೆ ಕೂಡ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಹಾಗೆ ಕ್ಯಾಪ್ಚರ್ ಮಾಡಿ ವೀಡಿಯೋ ಜೊತೆ ಅಟ್ಯಾಚ್ ಮಾಡಿದ್ವಿ. ನೀವೇ ನೋಡಿ ಗೈಸ್, ಏನು ಸಕ್ಕತ್ತಾಗಿದೆ ಅಂತ ನೇಚರು. ಮಿಸ್ ಮಾಡ್ದೆ ಈ ಥರ ವ್ಯೂಸ್ನೆಲ್ಲ ನೋಡ್ಬೇಕಂದ್ರೆ ನೀವು ಶಿವಮೊಗ್ಗ ಟು ಬೆಂಗಳೂರನ್ನ ಡೇಯಲ್ಲಿ ಜರ್ನಿ ಮಾಡಿ ಅಂತ ಹೇಳ್ತೀನಿ. ಮತ್ತು ನೈಟಲ್ಲಿ ಜರ್ನಿ ಮಾಡಿದ್ರೆ ಈ ವ್ಯೂಸ್ನೆಲ್ಲ ನಿಮಗೆ ನೋಡೋಕೆ ಕೂಡ ಆಗಲ್ಲ. ಇಲ್ಲಿ ನೋಡಿ ಗೈಸ್, ಟ್ರೈನ್ ಸ್ವಲ್ಪ ಕಟ್ಟಿಂಗ್ ಆಗ್ತಾಯಿತ್ತು. ಅದು ನೋಡೋಕ್ಕೆ ಇರೋದು ಚೆನ್ನಾಗಿತ್ತು ಅಂತ ಅದು ಹಂಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಹೊಲ ಇದೆ, ಹೇಗೇನಾಗ್ತಿದೆ ಹೊಲ ಗದ್ದೆ ಎಲ್ಲ ಇರುತ್ತೆ. ಸಾಯ್ತು ಹಂಗೆ ಹೇಳೋದಂತ ಹೇಳಿದೆ. ಇಲ್ಲಿ ಗೇಟ್ ಕೂಡ ಹಾಕಿದ್ದಾರೆ, ಗಾಡಿಗಳೆಲ್ಲ ನಿಂತಿದೆ, ನೋಡೋಕೆ ಕೂಡ ಚೆನ್ನಾಗಿದೆ. ಅದ್ರ ಪಕ್ಕದಲ್ಲಿ ಕೂಡ ಅಬ್ಸರ್ವ್ ಮಾಡಿದ್ರೆ ಮನೆ ಇದ್ದಂಗೆ ಟಾರ್ಪಲನ್ನೇ ಮನೆ ಮಾಡ್ಕೊಂಡಿದ್ದಾರೆ. ಆದರೆ ಈಗೆಲ್ಲ ಇಲ್ಲಪ್ಪ ನಾವು RCC ಮನೆಯೇ ಹಾಗೆ ಹಿಂಗೆ ಅಂತಾರಪ್ಪ. ಏನು ಜನ ಏನಪ್ಪ. ನಾನೊಂದು ಮಾತು ಹೇಳ, ವೆನ್ ಹೈಲಿ ಎಜುಕೇಟೆಡ್ ಪೀಪಲ್ ವಾಸ್ ಇನ್ಕ್ರೀಸ್ಡ್ ದ ಹ್ಯುಮ್ಯಾನಿಟಿ ವಾಸ್ ಡಿಕ್ರೀಸ್ಡ್. ಅಂದರೆ ಇರುವವರ ಸಂಖ್ಯೆ ಹೆಚ್ಚಾದಂಗೆ ಮನುಷ್ಯತ್ವ ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಭದ್ರಾವತಿ ನೋಡಿ ಗಾಯ್ಸ್, ಟ್ರೈನ್ ಈಗ ಭದ್ರಾವತಿನ ಎಂಟ್ರಿ ಆಗ್ತಾ ಇದೆ. ಭದ್ರಾವತಿಗೆ ಹೋಗೋದೇ ಒಂದು ಮಜಾ ಕಂಡ್ರೆ, ಯಾಕಂದರೆ ಟ್ರ್ಯಾಕ್ ಮೇಲಿಂದ ಆ ಕಡೆ ಸಿಟಿನೇ ಅಂದರೆ ರೋಡ್ ಮೇಲೆ ಹೋಗೋ ವೆಹಿಕಲ್ಸ್ ಎಲ್ಲ ಸಖತ್ತಾಗಿ ಕಾಣಿಸ್ತವೆ. ಒಂದು ಫೀಲಿಂಗ್ ಅವೆಲ್ಲ ಹೇಳೋಕ್ಕೆ ಆಗಲ್ಲ. ಗಾಯ್ಸ್, ಫೈನಲಿ ಭದ್ರಾ ಸ್ಟೇಷನಿಗೆ ಬಂದ್ವಿ. ಜನ ಎಲ್ಲ ಓಡೋಡಿ ಬರ್ತಾ ಇದ್ದಾರೆ ಟ್ರೈನ್ ಹತ್ತಕ್ಕೆ. ಬನ್ನಿ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಸರಿ, ಅದು ಬಿಡಿ. ಈಗ ನಾವು ವೀಡಿಯೋ ಮಾಡ್ತಾಯಿದ್ವಿ, ವೀಡಿಯೋದೊಳಗೆ ಹೋಗೋಣ ಬನ್ನಿ. ನನ್ನ ವೀಡಿಯೋ ಬೋರಿಂಗ್ ಆಗ್ತೈತೆ, ಪ್ಲೀಸ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಿಂದ ನಾನು ಕರೆಕ್ಷನ್ ಮಾಡ್ಕೊತೀನಿ.
ಏನು ಗುರು ಇದು, ಸನ್ಲೈಟ್ ಡೈರೆಕ್ಟಾಗಿ ಹಾಗೆ ಪ್ರಕೃತಿ ಮೇಲೆ ಅಂದರೆ ಭೂಮಿ ಮೇಲೆ ಬೀಳ್ತಿರೋ ಥರ ಕಾಣಿಸ್ತಾ ಇದೆ. ಯಶವಂತಪುರ ಟ್ರೈನ್ ಯಶವಂತಪುರ ಆಗುತ್ತೆ. ನೈಟ್ ಟ್ರೈನ್ ಒಂದು ಬರುತ್ತೆ, ನಮ್ಮ ಜೊತೆ ಸುಮಾರು 10 ಕಿಲೋಮೀಟರ್ ಚೆನ್ನಾಗಿ
ಗೈಸ್ ಫೈನಲಿ ಅರವೀಡು ಯಶವಂತಪುರ ಜಂಕ್ಷನಿಗೆ ಬಂದ್ವಿ. 8:30 ಬರುವಕ್ಕಿರೋ ಟ್ರೈನ್ 1 ಅವರ್ ಲೇಟಾಗಿ 9:30 ಬಂದಿದೆ. ಮಧ್ಯದಲ್ಲಿ ವೀಡಿಯೋ ಹಾಕೋಕ್ಕಾಗಿಲ್ಲ, ಬೇಜಾರು ಮಾಡ್ಕೊಬೇಡಿ, ಯಾಕೆಂದರೆ ಫೋನಲ್ಲಿ ಚಾರ್ಜ್ ಕೂಡ ಇರಲಿಲ್ಲ. ಈ ವಿಡಿಯೋ ಇಷ್ಟ ಇದೆ ಲೈಕ್ ಮಾಡಿ, ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟ್ ಸೆಕ್ಷನಲ್ಲಿ ರಿಪೋರ್ಟ್ ಮಾಡಿ ಯಾವ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಬೇಕಂತ ಪಕ್ಕ ನಿಮಗೋಸ್ಕರ ಮಾಡೇ ಮಾಡ್ತೀನಿ. ಥ್ಯಾಂಕ್ ಯು.